ಹಿರಣ್ಯ ಗರ್ಭಯಾನ. ಇದೊಂದು ಕರ್ಮ ವಿಮೋಚನ ಚಿಕಿತ್ಸಕ ಧ್ಯಾನ. ಆಯುರ್ವೇದದಲ್ಲಿ ಒಂದು ಮಾತಿದೆ, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧಿತೆ ಎಂದು. ಅಂದರೆ ನಮ್ಮ ಇಂದಿನ ಅನೇಕ ಸಮಸ್ಯೆಗಳು ನಮ್ಮ ಹಿಂದಿನ ಜನ್ಮಗಳ ಬಳುವಳಿ ಎಂದು. ನಾವು ಮಾನವ ಜನ್ಮಕ್ಕೆ ಬರುವ ಮುಂಚೆ ಅನೇಕ ಯೋನಿಗಳಲ್ಲಿ ಹುಟ್ಟಿ ಬಂದಿದ್ದೆವು ಎಂದು ವೇದ, ಶಾಸ್ತ್ರ, ಪುರಾಣ, ಧರ್ಮ ಹಾಗೂ ದಾರ್ಶನಿಕರ ನಂಬಿಕೆ. ಹಾಗಾದರೆ ನಾವು ನೀವು ಹುಟ್ಟುವುದಕ್ಕಿಂತ ಮುಂಚೆ ಎಲ್ಲಿದ್ದೆವು, ಎಲ್ಲಿಂದ ಬಂದೆವು, ನಮ್ಮ ಮೂಲ ಯಾವುದು ಎನ್ನುವ ಪ್ರಶ್ನೆಗಳು ನಮ್ಮ ನಿಮ್ಮ ಮನಸ್ಸಿನಲ್ಲಿ ಹಲವಾರು ಬಾರಿ ಮೂಡಿರಬಹುದು. ಹೀಗೆ ಹುಟ್ಟಿದ ಪ್ರಶ್ನೆಗಳು ನಿಮ್ಮನ್ನು ಕಾಡಿರಲೂಬಹುದು. ನಾವಷ್ಟೇ ಏಕೆ, ಈ ಗ್ರಹ ನಕ್ಷತ್ರಗಳು ಬ್ರಹ್ಮಾಂಡಗಳಿಗೆ ಕೂಡ ಹುಟ್ಟಿನ ಮೂಲ ನೆಲೆಯೊಂದಿರಬೇಕು ಅಲ್ಲವೇ? ಈ ಪ್ರಶ್ನೆಗೆ ಉತ್ತರ ಖಂಡಿತವಾಗಿಯೂ ಹೌದು ಎನ್ನುತ್ತದೆ ಆಧ್ಯಾತ್ಮ. ಗ್ರಹ ನಕ್ಷತ್ರಗಳಾದಿಯಾಗಿ ನಮ್ಮ ನಿಮ್ಮೆಲ್ಲರ ಮೂಲ ನೆಲೆಯೇ ಹಿರಣ್ಯ ಗರ್ಭ ಅಥವಾ ಗೋಲ್ಡನ್ ಊಂಬ್. ಮಹಾಸ್ಫೋಟ ಅಥವಾ ಬಿಗ್ ಬ್ಯಾಂಗ್ ಥಿಯರಿಕ್ಕೂ ಮುನ್ನ, ಅಂದರೆ ಆದಿಯಲ್ಲಿ ನಾವೆಲ್ಲರೂ ಪರಿಶುದ್ಧಾತ್ಮರಾಗಿದ್ದೆವು, ಆನಂದದ ಅರಿವಿನ ಆತ್ಮಗಳಾಗಿದ್ದೆವು, ಸಚ್ಚಿದಾನಂದ ಸ್ವರೂಪದಲ್ಲಿದ್ದೆವು. ಮಹಾಸ್ಫೋಟದ ನಂತರ ಅಲ್ಲಿಂದ ಪ್ರತ್ಯೇಕಗೊಂಡ ನಾವು ಕಾಲಾಂತರದಲ್ಲಿ ಕಾಲ ಮತ್ತು ಪ್ರಕೃತಿಯ ಪ್ರಭಾವಕ್ಕೆ ಸಿಲುಕಿ ಅನೇಕ ಯೋನಿಗಳಲ್ಲಿ ಹುಟ್ಟಿ ಜೀವನವನ್ನು ಸವಿಸಿ ಕರ್ಮಾನುಸಾರ ಇಂದಿನ ಈ ಮಾನವ ಜನ್ಮಕ್ಕೆ ಬಂದು ತಲುಪಿದ್ದೇವೆ. ಮೂಲದಲ್ಲಿ ಶುದ್ಧ ಬ್ರಹ್ಮರಾಗಿದ್ದ ನಾವು ಈ ಕಾಲ ಪ್ರಯಾಣದಲ್ಲಿ ಶಬಲ ಬ್ರಹ್ಮರಾಗಿ ವ್ಯಾಧಿಗ್ರಸ್ತ ಜೀವನ ನಡೆಸಲು ಕಾರಣ ನಮ್ಮ ಅಜ್ಞಾನ. ಈ ಹಿಂದೆ ಬಹುಯೋನಿಗಳಲ್ಲಿ ಜನಿಸಿ ಅಲ್ಲಲ್ಲಿ ಪಡೆದ ಅಜ್ಞಾನ ಹಾಗೂ ಅಪೂರ್ಣ ಅನುಭವಗಳೇ ನಮ್ಮ ಇವತ್ತಿನ ಬದುಕಿನ ಎಲ್ಲ ಮನೋದೈಹಿಕ ಸಮಸ್ಯೆಗಳ ಮೂಲ. ನಾವು ಎಷ್ಟೋ ಬಾರಿ ಹೀಗೆ ಆಲೋಚನೆ ಮಾಡ್ತೇವೆ, ನನಗೆ ಈ ರೀತಿ ಯಾಕಾಗ್ತದೆ, ಪ್ರತಿ ಸಾರಿ ನಾನೇ ಯಾಕೆ ಸೋಲ್ತೇನೆ, ನಾನೇಕೆ ದುಃಖಿತನಾಗಿದ್ದೇನೆ, ನನ್ನ ದೇಹವೇಕೆ ಕಾಯಿಲೆಗಳ ಗೂಡಾಗುತ್ತದೆ, ಯಾಕೆ ನನಗೆ ಯಶಸ್ಸು, ಶಾಂತಿ, ಸುಖ, ಸಮೃದ್ಧಿಗಳನ್ನು ಅನುಭವಿಸಲಾಗುತ್ತಿಲ್ಲ. ಇದೆಲ್ಲ ವಿಧಿಬರಹ, ನನ್ನ ಹಣೆಬರಹ, ಅನುಭವಿಸುವುದು ನನ್ನ ಕರ್ಮ ಎಂದೇನಾದರೂ ನೀವು ಭಾವಿಸಿದ್ದರೆ ಅದು ಖಂಡಿತ ತಪ್ಪು. ನಿಮ್ಮ ದುಃಖಿತ ಹಣೆಬರಹವನ್ನು ಅಳಿಸಿ ಹೊಸ ಭರವಸೆಯ ಬರಹವನ್ನು ಖಂಡಿತವಾಗಿಯೂ ನೀವೇ ಬರೆದುಕೊಳ್ಳಬಹುದು. ಒಂದು ಮಾತಿದೆಯಲ್ಲ, ವೇರ್ ದೇರ್ ಇಸ್ ಎ ವಿಲ್ ದೇರ್ ಇಸ್ ಎ ವೇ ಅಂತ. ಅಂದರೆ ಮನಸ್ಸಿದ್ದಲ್ಲಿ ಖಂಡಿತ ಮಾರ್ಗ ಸೃಷ್ಟಿಯಾಗುತ್ತದೆ. ನಿಮ್ಮ ಭವ್ಯ ಭವಿಷ್ಯದ ವಿಧಾತರು ನೀವೇ. ಈ ಕಾರ್ಯಸಿದ್ಧಿಗಾಗಿ ನಮ್ಮ ಪ್ರಾಚೀನ ಋಷಿಮುನಿಗಳು ಹಲವಾರು ತಂತ್ರೋಪಾಯಗಳನ್ನು ತಿಳಿಸಿದ್ದಾರೆ. ಅದಕ್ಕಾಗಿ ಅನೇಕ ವಿಶಿಷ್ಟ ಧ್ಯಾನ ಸಾಧನೆಗಳಿವೆ. ಅಂತಹ ವಿಶಿಷ್ಟ ಕರ್ಮ ವಿಮುಕ್ತಿ ಸಾಧನೆಯೇ ಈ ಹಿರಣ್ಯಗರ್ಭಯಾನ. ಅಂದರೆ ಮತ್ತೊಮ್ಮೆ ನಮ್ಮ ಮೊದಲ ತಾಯಿ ವಿಶ್ವತಾಯಿಯ ಗರ್ಭದವರೆಗೂ ಮನೋಯಾನ ಮಾಡಿ ಬರುವುದು. ನಾವು ತೀರ್ಥಕ್ಷೇತ್ರಗಳ ಯಾನ ಯಾಕೆ ಮಾಡುತ್ತೇವೆ? ಕರ್ಮ ವಿಮೋಚನೆಗಾಗಿ ಅಲ್ಲವೇ? ಇದು ಹಾಗೆಯೇ. ಈ ಪವಿತ್ರವಾದ ಆದಿ ಹಿರಣ್ಯ ಮಾತೃ ಗರ್ಭಯಾನದಿಂದ ನಿಮ್ಮ ಮನೋವಿಕಾರಗಳು ಸಂಪೂರ್ಣ ನಶಿಸಿ ನಿಮಗೆ ಮೋಕ್ಷ ಪ್ರಾಪ್ತಿಯಾಗುವುದು. ಮೋಕ್ಷ ಅಂದರೆ ನೀವು ಊಹಿಸಿರುವ ಹಾಗೆ ಸತ್ತ ಮೇಲೆ ಸಿಗುವ ಆ ಮೋಕ್ಷವಲ್ಲ. ಮೋಕ್ಷವೆಂದರೆ ನಮ್ಮ ಬದುಕಿನ ಅನುಕ್ಷಣಗಳನ್ನು ಸಂಪೂರ್ಣವಾಗಿ ಅನುಭವಿಸುವ ಪರಮ ಸ್ವಾತಂತ್ರ್ಯ. ಈ ಮನೋಯಾನದಿಂದ ನಿಮ್ಮ ಬದುಕು ಸಕಾರಾತ್ಮಕವಾಗಿ ಮಾರ್ಪಟ್ಟು ಭೂಮಿಯ ಮೇಲಿನ ಸ್ವರ್ಗವಾಗುವುದರಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ಭರವಸೆ ಮತ್ತು ನಿಯಮಿತ ಸಾಧನೆಯೇ ಇದರ ಮೂಲಗುಟ್ಟು.
ಒಂದು ಮಾತು ಇದೆಯಲ್ಲ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ. ಹಾಗೆ ಪರ್ಫೆಕ್ಟ್ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಮೋರ್ ಪರ್ಫೆಕ್ಟ್ ಎನ್ನುವುದು ಅಷ್ಟೇ ಸತ್ಯ. ಈ ಧ್ಯಾನಾಭ್ಯಾಸದಲ್ಲಿ ನಿಮ್ಮ ಕಲ್ಪನಾ ಭಾವನಾ ವಿಲಾಸಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಧಾರಾಳವಾಗಿ ಬಳಸಿ. ಸ್ಪಷ್ಟ ಕಲ್ಪನೆ ಮತ್ತು ಭಾವಗಳೇ ಎಲ್ಲ ಸೃಷ್ಟಿಗಳ ಮೂಲ. ಈ ಧ್ಯಾನಾಭ್ಯಾಸವನ್ನು ನೀವು ನೆಲದ ಮೇಲೆ ಶವಾಸನದ ಭಂಗಿಯಲ್ಲಿ ಅಥವಾ ಆರಾಮ ಕುರ್ಚಿಯಲ್ಲಿಯೂ ಮಾಡಬಹುದಾಗಿದೆ. ಧ್ಯಾನಾಭ್ಯಾಸಕ್ಕೆ ಮುನ್ನ ಹಲವು ಎಚ್ಚರಿಕೆಗಳನ್ನು ಪಾಲಿಸುವುದು ಸೂಕ್ತ. ಈ ಸಾಧನೆಗಾಗಿ ಏಕಾಂತವಾದ ನಿಶ್ಶಬ್ದವಿರುವ ಒಳ್ಳೆಯ ಗಾಳಿ ಹಾಗೂ ಮಂದ ಬೆಳಕಿರುವ ಕೊಠಡಿಯನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಬಾಹ್ಯ ಚಟುವಟಿಕೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಈ ನಿಮ್ಮ ಸಾಧನೆಗಾಗಿ ಸುಮಾರು 40 ನಿಮಿಷಗಳ ಸಮಯವನ್ನು ಹೊಂದಿಸಿಕೊಳ್ಳಿ. ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಿರಲಿ. ಸಾಧನೆಗೆ ತೊಡಗುವಾಗ ತೀರಾ ಹಸಿವಿರಬಾರದು ಹಾಗೂ ಆಗಷ್ಟೇ ಊಟ ಮುಗಿಸಿರಬಾರದು. ಶ್ರವಣ ಸಾಧನ ಅಥವಾ ಹೆಡ್ಫೋನ್ ಬಳಸಿ ಈ ಧ್ವನಿ ಸುರುಳಿಯನ್ನು ಕೇಳುತ್ತಾ ಅಭ್ಯಾಸ ಮಾಡುವುದು ಪರಿಣಾಮಕಾರಿ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಸಾಧನೆಯನ್ನು ಮಾಡಿದಾಗ ಸಾಧನೆಯ ಫಲ ಬೇಗ ನಿಮ್ಮ ಅನುಭವಕ್ಕೆ ಬರುವುದು. ಇದರ ಸಂಪೂರ್ಣ ಸಿದ್ಧಿಗಾಗಿ ಕನಿಷ್ಠ 3 ತಿಂಗಳ ನಿಯಮಿತ ಸಾಧನೆ ಅತ್ಯವಶ್ಯಕ. ನಾನೀಗ ವಿವರಿಸಿದ ಈ ಎಲ್ಲ ಅಂಶಗಳನ್ನು ಮನನ ಮಾಡಿಕೊಂಡು ಧ್ಯಾನಾಭ್ಯಾಸಕ್ಕೆ ಸಿದ್ಧರಾಗಿ. ನನ್ನ ಸೂಚನೆಗಳನ್ನು ಅನುಸರಿಸುತ್ತಾ ನಿಮ್ಮ ಧ್ಯಾನಾಭ್ಯಾಸವನ್ನು ಮುಂದುವರಿಸಿ. ನಾನಿಲ್ಲಿ ನಿಮಿತ್ತ ಮಾತ್ರ. ಈ ಯಾನದಲ್ಲಿ ಗುರಿಯೂ ನಿಮ್ಮದೇ, ಗುರುವೂ ನೀವೇ. ನಿಮ್ಮ ಇಡೀ ದೇಹದಲ್ಲಿ ವಿಶ್ರಾಂತಿಯ ಅನುಭವ ನಿಮ್ಮ ಗಮನಕ್ಕೆ ಬರಲಿ. ಉಸಿರಾಟಗಳು ಸಹಜವಾಗಿ ಆಗುತ್ತಿರಲಿ. ದೇಹದ ಯಾವುದೇ ಭಾಗದಲ್ಲಿ ಒತ್ತಡ ಬಿಗಿತಗಳಿಲ್ಲದೆ ಇಡೀ ದೇಹವನ್ನು ಸಡಿಲವಾಗಿ ಆರಾಮವಾಗಿ ಸಹಜವಾಗಿ ವಿಶ್ರಾಂತಿಯಿಂದ ಇರಲು ಬಿಟ್ಟುಬಿಡಿ. ನಿಮ್ಮ ಮನಸ್ಸಿಗೆ ನಿಮ್ಮ ಇಡೀ ದೇಹ ಹಾಯಾಗಿದೆ, ಸಡಿಲವಾಗಿದೆ, ಆರಾಮದಾಯಕವಾಗಿದೆ ಎನ್ನುವುದು ಅನುಭವಕ್ಕೆ ಬರಲಿ. ಅದಕ್ಕೆ ಬೇಕಾದ ಸಮಯವನ್ನು ತೆಗೆದುಕೊಳ್ಳಿ. ಆರಾಮವಾಗಿ ವಿಶ್ರಮಿಸಿ ಒಂದೊಮ್ಮೆ ದೇಹದ ಯಾವುದೇ ಭಾಗದಲ್ಲಿ ಒತ್ತಡ ಬಿಗಿತಗಳಿದ್ದಲ್ಲಿ ಆ ಭಾಗವನ್ನು ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಂಡು ಆ ಭಾಗಕ್ಕೆ ವಿರಮಿಸು, ವಿರಮಿಸು, ವಿಶ್ರಮಿಸು, ರಿಲ್ಯಾಕ್ಸ್ ಎನ್ನುವ ಸೂಚನೆಗಳನ್ನು ಮನಸ್ಸಿನಲ್ಲಿಯೇ ಕೊಡುತ್ತಾ ಹೋಗಿ. ಹೀಗೆ ಮಾಡುತ್ತಾ ಸಂಪೂರ್ಣ ವಿಶ್ರಾಂತಿಯ ಸುಖವನ್ನು ಅನುಭವಿಸಿ. ವಿರಮಿಸಿ, ವಿಶ್ರಮಿಸಿ, ರಿಲ್ಯಾಕ್ಸ್. ನಿಮ್ಮ ದೇಹವೀಗ ವಿರಮಿಸಿದೆ, ಹಾಗೆಯೇ ನಿಮ್ಮ ಮನಸ್ಸು ವಿರಮಿಸಲಿ. ನಾನೀಗ ನಿಮಗೊಂದು ಕಲ್ಪನಾತ್ಮಕ ಮನೋವ್ಯಾಯಾಮವನ್ನು ಮಾಡಿಸುತ್ತೇನೆ. ನಾನು ಕೊಡುವ ಸೂಚನೆಗಳನ್ನು ಅನುಸರಿಸುತ್ತಾ ನೀವದನ್ನು ನಿಮ್ಮ ಮನದಲ್ಲಿ ಸ್ಪಷ್ಟವಾಗಿ ಕಲ್ಪಿಸಿಕೊಳ್ಳುತ್ತಾ ಅನುಭವಿಸುತ್ತಾ ಅಭ್ಯಾಸ ಮಾಡಿ. ನಾನೀಗ ಸಂಖ್ಯೆ 4 ರಿಂದ 1 ಎಣಿಸುತ್ತೇನೆ.
ಸಂಖ್ಯೆ ಒಂದನ್ನು ತಲುಪಿದಾಗ ನೀವು ನಿಮ್ಮನ್ನು ನಿಮಗಿಷ್ಟವಾದ ಪುಣ್ಯ ನದಿಯ ತೀರದಲ್ಲಿ ಇರುವ ಹಾಗೆ ಕಲ್ಪಿಸಿಕೊಳ್ಳಿ. ಅದು ಗಂಗೆ ಕಾವೇರಿ ತೀರವಾಗಿರಬಹುದು, ಕೃಷ್ಣೆ ಗೋದಾವರಿಯ ತೀರವೂ ಆಗಿರಬಹುದು. ಒಟ್ಟಿನಲ್ಲಿ ನಿಮಗಿಷ್ಟವಾದ ಪ್ರಶಾಂತವಾಗಿ ಹರಿಯುತ್ತಿರುವ ನದಿ, ಆ ನದಿಯ ತೀರದಲ್ಲಿ ನೀವಿರುವ ಹಾಗೆ ಕಲ್ಪಿಸಿಕೊಳ್ಳಬೇಕು. ಹಾಗಾದರೆ ತಯಾರಾಗಿ ನಾಲ್ಕು, ನಿಮ್ಮ ದೇಹದ ಕಣ್ಣುಗಳು ಮುಚ್ಚಿವೆ. ಮೂರು, ನಿಮ್ಮ ಮನಸ್ಸಿನ ಕಣ್ಣು ತೆರೆದಿದೆ. ತೆರೆದ ಒಳಗಣ್ಣಿಗೆ ವಿಸ್ತಾರವಾದ ನದಿಯ ದೃಶ್ಯವೊಂದು ಗೋಚರಿಸುತ್ತಿದೆ. ಎರಡು, ಈಗ ನೀವು ಸ್ಪಷ್ಟವಾಗಿ ನೋಡುತ್ತಿದ್ದೀರಿ, ಅದು ನಿಮಗೆ ಇಷ್ಟವಾದ ಪವಿತ್ರ ನದಿಯಾಗಿದೆ. ಒಂದು, ನೀವೀಗ ಮನೋಶರೀರ ರೂಪಧಾರಿಗಳಾಗಿ ಆ ನದಿಯ ತೀರದಲ್ಲಿದ್ದೀರಿ. ಈ ದಿವ್ಯ ಮನೋಯಾನ ಸುಖಪ್ರದವಾಗಿ ಫಲಪ್ರದವಾಗಲೆಂದು ಮನಸ್ಸಿನಲ್ಲಿಯೇ ಸಂಕಲ್ಪಿಸಿಕೊಂಡು ಆ ನದಿಯಲ್ಲಿ ನಿಧಾನವಾಗಿ ಇಳಿಯುತ್ತಾ ನಿಮಗಿಷ್ಟವಾಗುವಷ್ಟು ಆಳದಲ್ಲಿ ನಿಂತು ಮೂರು ಸಲ ಮುಳುಗು ಹಾಕುತ್ತಿದ್ದೀರಿ. ಹಾಗೆಯೇ ಮಾಡಿ. ಈ ಪುಣ್ಯ ನದಿಯ ಸ್ನಾನದಿಂದ ನಿಮ್ಮ ಮೈಮನಗಳು ಪುಳಕಿತವಾಗಿ ಪಾವನಗೊಂಡು ನಿಮ್ಮ ಮೈಮನಗಳಲ್ಲೀಗ ಮತ್ತಷ್ಟು ಆಳವಾದ ವಿಶ್ರಾಂತಿಯ ಭಾವ ಮೂಡುತ್ತಿದೆ. ಸ್ನಾನ ಮುಗಿಸಿದ್ದೀರಿ, ಹೊಸ ಬಟ್ಟೆಯನ್ನು ಧರಿಸಿದ್ದೀರಿ. ಅಲ್ಲೇ ಆ ನದಿಯ ದಂಡೆಯಲ್ಲಿರುವ ಮಣ್ಣಿನ ಕುಟೀರದಂತಹ ಒಂದು ಏಕಾಂತ ಕೊಠಡಿಗೆ ಬಂದು ತಲುಪಿದ್ದೀರಿ. ನೀವಿರುವ ಈ ಕುಟೀರ ಸುಂದರವಾಗಿ ಅಲಂಕೃತಗೊಂಡಿದೆ. ಕುಟೀರದ ಮಧ್ಯದಲ್ಲಿ ಮೆತ್ತನೆಯ ಹಾಸಿಗೆ ಇದೆ. ನೀವೀಗ ಅದರ ಮೇಲೆ ಮಲಗಿಕೊಳ್ಳುತ್ತಿದ್ದೀರಿ. ನಿಶ್ಶಬ್ದದ ವಾತಾವರಣವಿದೆ. ಅಲ್ಲಿ ನೀವೊಬ್ಬರೇ ಇದ್ದೀರಿ. ಹಿತವಾದ ಹವೆ, ಮಂದವಾದ ಬೆಳಕು, ಸುತ್ತಲೂ ನಿಮಗಿಷ್ಟವಾಗುವ ಪರಿಮಳ ಹರಡಿದೆ. ಅಲ್ಲಿ ದೂರದಿಂದ ಅಲೆ ಅಲೆಯಾಗಿ ತೇಲಿ ಬರುತ್ತಿರುವ ಪಕ್ಷಿಗಳ ಚಿಲಿಪಿಲಿ ಕಲರವ ಮತ್ತು ಪ್ರಕೃತಿ ಸಹಜ ಶಬ್ದಗಳು ನಿಮ್ಮಲ್ಲಿ ಮಂಪರು ಸೃಷ್ಟಿಸುತ್ತಿವೆ. ಈ ಮಂಪರು ಆಳವಾಗಿ ನಿಮ್ಮ ಕಣ್ಣುಗಳಲ್ಲಿ ವ್ಯಾಪಿಸುತ್ತಾ ನಿಮ್ಮನ್ನು ಆಳವಾದ ಯೋಗ ನಿದ್ರಾವಸ್ಥೆಗೆ ತಲುಪಿಸುತ್ತಿವೆ. ನಾನೀಗ ಸಂಖ್ಯೆ 10 ರಿಂದ 1 ರವರೆಗೆ ಎಣಿಸುತ್ತೇನೆ. 1 ತಲುಪಿದಾಗ ಆಳವಾದ ಯೋಗ ನಿದ್ರಾವಸ್ಥೆಯಲ್ಲಿ ನೀವಿರುವಿರುವಿ. 10, ಕಣ್ಣುಗಳಲ್ಲಿ ಜಡತೆ ನಿಶ್ಚಲತೆ ಮೂಡುತ್ತಿದೆ ನಿಧಾನವಾಗಿ. 9, ಕಣ್ಣುಗಳಲ್ಲಿ ಹಿತವಾದ ಭಾರವಾದಂಥ ಅನುಭವ ಆಗುತ್ತಿದೆ. 8, ಮಂಪರು ಹೆಚ್ಚಾಗುತ್ತಿದೆ. 7, ನಾನು ಮಾತನಾಡುತ್ತಿರುವುದು ಮಾತ್ರ ನಿಮಗೆ ಕೇಳಿಸುತ್ತಿದೆ. 6, ಮಂಪರಿನ ಅವಸ್ಥೆಯನ್ನು ದಾಟಿ ಯೋಗ ನಿದ್ರೆಯ ಕಡೆ ಸಂಚರಿಸಿದ್ದೀರಿ. 5,
ಮನಸ್ಸಿನಲ್ಲಿ ಸ್ಪಷ್ಟವಾದ ಅರಿವು ಮೂಡುತ್ತಿದೆ. 4. ನಿಮ್ಮ ಊಹಾ ಮತ್ತು ಕಲ್ಪನಾ ಸಾಮರ್ಥ್ಯ ಹೆಚ್ಚಾಗುತ್ತಿದೆ. 3. ಆಳ ವಿಶ್ರಾಂತಿ. 2. ಗಾಢ ವಿಶ್ರಾಂತಿಯಲ್ಲಿ ತೇಲುತ್ತಿದ್ದೀರಿ. 1. ನೀವೀಗ ಪೂರ್ಣ ವಿಶ್ರಾಂತಿಯಲ್ಲಿದ್ದೀರಿ. ಈ ಪೂರ್ಣ ವಿಶ್ರಾಂತಿಯ ಮನದಲ್ಲಿ ನನ್ನ ಸೂಚನೆಗಳನ್ನು ಅನುಸರಿಸುತ್ತಾ ಹಿರಣ್ಯ ಗರ್ಭದೆಡೆಗೆ ಮನೋಯಾನ ಮಾಡಲು ತಯಾರಾಗಿದ್ದೀರಿ. ನಿಮ್ಮ ಈ ಯಾನದ ಸಂಗಾತಿ ನಿಮ್ಮೊಳಗಿನ ಸದ್ಗುರು, ಅಂದರೆ ನಿಮ್ಮೊಳಗಿನ ಬೆಳಕು. ನಾನೀಗ ಮತ್ತೊಮ್ಮೆ 3 ರಿಂದ 1 ರವರೆಗೆ ಎಣಿಸುತ್ತೇನೆ. 1 ತಲುಪಿದಾಗ ನೀವು ಬೆಳಕಿನ ದೇಹಧಾರಿಗಳಾಗಿ ಹಿರಣ್ಯ ಗರ್ಭಯಾನಕ್ಕೆ ಸುಸ್ವಾಗತ ಎನ್ನುವ ನಾಮ ಫಲಕದಡಿಯಲ್ಲಿರುವ ಒಂದು ವಿಸ್ತಾರವಾದ ಬೆಟ್ಟದ ಸುರಂಗದ ಮಾದರಿಯ ಬೆಳಕಿನ ಸುರಂಗದ ಮುಂದೆ ನೀವಿರುತ್ತೀರಿ. 3. ನೀವೀಗ ಮಲಗಿರುವ ಕೊಠಡಿಯಲ್ಲಿನ ನಿಮ್ಮ ಭೌತಿಕ ಶರೀರದಿಂದ ದಿವ್ಯ ಶರೀರವೊಂದು ಬೆಳಕಿನ ರೂಪದಲ್ಲಿ ಹೊರಬರುತ್ತಿದೆ. 2. ಈ ಶರೀರಕ್ಕೆ ಕಾಲಾತೀತ ಅರಿವಿದೆ. ಅದಕ್ಕೆ ಕಾಲದಲ್ಲಿ ಮೂಲದೆಡೆಗೆ ಹಿಂಪ್ರಯಾಣ ಮಾಡುವ ಇಚ್ಛಾಶಕ್ತಿ ಇದೆ. 1. ಹಿರಣ್ಯ ಗರ್ಭಯಾನಕ್ಕೆ ಸುಸ್ವಾಗತ ಎನ್ನುವ ಬೆಳಕಿನ ಸುರಂಗದ ಮುಂದೆ ನೀವಿದ್ದೀರಿ. ನೆನಪಿರಲಿ, ಈ ಉದ್ದನೆಯ ಸುರಂಗ ನೀವು ಸಾಗಿ ಬಂದ ಬಹುಜನ್ಮಗಳ ಜೀವನ ಪಥ. ಇದು ಸಾಂಕೇತಿಕ. ನೀವೀಗ ಸೂಕ್ಷ್ಮ ಅರಿವಿನ ಮನೋರೂಪಧಾರಿಗಳಾಗಿದ್ದೀರಿ. ಆದ್ದರಿಂದ ಮನೋವೇಗದಲ್ಲಿ, ಅಂದರೆ ಬೆಳಕಿನ ವೇಗದಲ್ಲಿ ಸಾಗುವ ಸಾಮರ್ಥ್ಯ ನಿಮ್ಮಲ್ಲಿಗಿದೆ. ನಾನು 1 ರಿಂದ 3 ರವರೆಗೆ ಎಣಿಸಿದ ಕ್ಷಣ ನೀವು ಬೆಳಕಿನ ಸುರಂಗದಲ್ಲಿ ಸಾಗಲು ಪ್ರಾರಂಭಿಸುವಿರಿ. 1, 2, 3. ನೀವೀಗ ಬೆಳಕಿನ ಸುರಂಗದೊಳಗಡೆ ಸಾಗುತ್ತಿದ್ದೀರಿ. ನಿಮ್ಮ ಗುರಿ ಆ ಬಂಗಾರದ ಮಾತೃಗರ್ಭ. ನಿಮ್ಮ ಗುರಿಗೆ ಸ್ಫೂರ್ತಿ ನಿಮ್ಮೊಳಗಿನ ಬೆಳಕಿನ ರೂಪದ ಸದ್ಗುರು. ಈಗ ಯಾನ ಸಾಗಿದೆ. ಈ ಮನೋಯಾನದಲ್ಲಿ ನೀವು ಸಾಗಿ ಬಂದ ನಿಮ್ಮ ಜನ್ಮಗಳು ಬೆಳಕಿನ ಬಿಂದುಗಳಂತೆ ಕ್ಷಣ ಮಾತ್ರದಲ್ಲಿ ಮಿಂಚಿ ಮರೆಯಾಗುತ್ತಿವೆ. ಮನುಷ್ಯ ಜನ್ಮಗಳು, ಪ್ರಾಣಿ, ಪಶು ಪಕ್ಷಿ, ಮರ ಗಿಡ, ಕೀಟಗಳು, ಹೀಗೆ ಎಲ್ಲ ಜನ್ಮಗಳ ದರ್ಶನದ ಜೊತೆಗೆ ಅವುಗಳಿಂದ ಬಿಡುಗಡೆಯ ಅರಿವನ್ನು ಪಡೆಯುತ್ತಾ ಮೂಲ ಮಾತೃಗೃಹದೆಡೆಗೆ ನಿಮ್ಮ ಪ್ರಯಾಣ ಸಾಗಿದೆ. ಸಾಗುತ್ತಾ ಸಾಗುತ್ತಾ ಅನಂತಾನಂತ ಯೋನಿ ಜನ್ಮಗಳ ದರ್ಶನ ಮಾಡುತ್ತಾ, ದರ್ಶನ ಮಾತ್ರದಿಂದಲೇ ಅವೆಲ್ಲ ಜನ್ಮಗಳ ಕರ್ಮಗಳಿಂದ ಬಿಡುಗಡೆ ಹೊಂದುತ್ತಾ ನೀವೀಗ ಬಂದು ತಲುಪಿದ್ದು ದೇದೀಪ್ಯಮಾನವಾಗಿ ಬೆಳಗುತ್ತಿರುವ ನ ಭೂತೋ ನ ಭವಿಷ್ಯತಿ ಎಂಬಂತಹ ಇದುವರೆಗೂ ನೋಡಿರದ, ಊಹಿಸಿರದ, ಕಲ್ಪನೆಗೂ ಮೀರಿದ, ದಶ ದಿಕ್ಕುಗಳೆಡೆಗೆ ವ್ಯಾಪಿಸಿರುವ, ಮಿರಿಮಿರಿ ಮಿಂಚುವ ಬಂಗಾರವರ್ಣದ ಬೆಳಕಿನ ಅರಮನೆಗೆ. ಇಲ್ಲಿ ನೀವು ಬಹು ಸೂಕ್ಷ್ಮ ರೂಪಧಾರಿಗಳಾಗಿದ್ದೀರಿ. ಇದು ನಿಮ್ಮ ಮೂಲ ಮನೆ. ಇಲ್ಲಿನ ಪ್ರವೇಶದಿಂದ ನಿಮ್ಮಲ್ಲಿ ಇದುವರೆಗೂ ನಿಮ್ಮ ಅನುಭವಕ್ಕೆ ಬಾರದಿದ್ದ ದಿವ್ಯಾನುಭೂತಿ, ದಿವ್ಯಾನಂದಗಳು ಈಗ ಅನುಭವಕ್ಕೆ ಬರುತ್ತಿವೆ.
ಅಮ್ಮನ ಗರ್ಭದಲ್ಲಿ ಕಮ್ಮನೆ ನಿಶ್ಚಿಂತೆಯಾಗಿ ಮಲಗಿರುವ ಕೂಸಿನಂತೆ ನೀವಲ್ಲಿ ನಿಶ್ಚಿಂತೆಯಿಂದ ಇದ್ದೀರಿ. ನಿಮಗೆ ನಿಮ್ಮ ಸ್ವಸ್ವರೂಪದ ಅರಿವಾಗಿದೆ. ನಿರ್ಮಲತೆಯ ಪರಿಶುದ್ಧತೆಯ ಸ್ಫಟಿಕಕ್ಕೂ ಮಿಗಿಲಾದ ಶುದ್ಧ ಬ್ರಹ್ಮನ ಸ್ವರೂಪ ನೀವಾಗಿದ್ದೀರಿ. ಈ ಅರಿವಿನ ಯಾನದಲ್ಲಿ ನಿಮ್ಮ ಮನಸ್ಸಿಗೆ ಮೋಕ್ಷ ಪ್ರಾಪ್ತಿಯಾಗಿ ನೀವು ಆತ್ಮಸ್ವರೂಪಿಗಳಾಗಿದ್ದೀರಿ. ಜನ್ಮ ಜನ್ಮಾಂತರಗಳಲ್ಲಿ ಅಂಟಿಕೊಂಡಿದ್ದ ಎಲ್ಲ ಕರ್ಮರೂಪದ ಬಂಧನಗಳು, ಗಂಟುಗಳು, ಸಿಕ್ಕುಗಳು, ಭಯಗಳು, ಸಂಶಯಗಳು, ಸಾಲು ಸಾಲು ವಂಶಾವಳಿ ರೋಗಗಳು, ನೀವೀಗ ಸಾಗಿ ಬಂದ ಈ ಬೆಳಕಿನ ಧ್ಯಾನಾಗ್ನಿಯಲ್ಲಿ ಸಂಪೂರ್ಣ ದಗ್ಧಗೊಂಡು ಅವೆಲ್ಲ ಕಾದ ಬಂಗಾರದಿಂದ ಪ್ರತ್ಯೇಕಗೊಂಡ ಮಿಶ್ರ ಲೋಹಗಳಂತೆ ಹೊರಹೋಗಿ ನೀವು ಶುದ್ಧ ಅಪರಂಜಿಯಾಗಿದ್ದೀರಿ. ಶುದ್ಧ ಸ್ಫಟಿಕಾತ್ಮ ಸ್ವರೂಪಿಗಳಾಗಿದ್ದೀರಿ. ಮೂಲ ನೆಲೆಯಿಂದ ನಿಮ್ಮೆಡೆಗೆ ಮತ್ತಷ್ಟು ಕಾಂತೀಯ ರೂಪದ ತೇಜೋಕಿರಣಗಳು ಹರಿದು ಬರುತ್ತಿವೆ. ನೀವೀಗ ದಿವ್ಯ ಪೂರ್ಣ ಕಾಂತೀಯ ತೇಜೋ ಆತ್ಮಸ್ವರೂಪಿಗಳಾಗಿದ್ದೀರಿ. ನಿಮ್ಮಲ್ಲಿ ಶೂನ್ಯ ಭಾವವಿದೆ. ಹುಣ್ಣಿಮೆಯ ಪೂರ್ಣ ಚಂದ್ರನ ತಂಪಾದ ಕಾಂತೀಯ ಬೆಳಕಿನಂತಹ ಪೂರ್ಣ ಅರಿವಿನ ಪೂರ್ಣಾತ್ಮ ನೀವಾಗಿದ್ದೀರಿ. ಸ್ವಸ್ವರೂಪದಲ್ಲಿದ್ದೀರಿ. ಈ ದಿವ್ಯಾನುಭಾವದಲ್ಲಿ ಅಲ್ಲಿಯೇ ಸ್ವಲ್ಪ ಕಾಲ ಕಣ್ಮುಚ್ಚಿ ವಿಹರಿಸಿ ಈಗ ನಿಮ್ಮಲ್ಲಿ ಅರಿವಿನ ಪ್ರಜ್ಞೆ, ಗುರುವಿನ ಪ್ರಜ್ಞೆ, ಕರ್ತವ್ಯ ಧರ್ಮ ಪ್ರಜ್ಞೆಗಳು ಜಾಗೃತಗೊಂಡು ನೀವು ಮರು ಪ್ರಯಾಣ ಮಾಡುವ ಸಿದ್ಧತೆ ನಡೆಸಿದ್ದೀರಿ. ನಿಮ್ಮೀ ಪ್ರಯಾಣ ಶೂನ್ಯದಿಂದ ಸಾಧನೆಯೆಡೆಗೆ, ಫ್ರಮ್ ಝೀರೋ ಟುವರ್ಡ್ಸ್ ಹೀರೋ. ತಯಾರಾಗಿ. ಒಂದು, ಎರಡು, ಮೂರು. ನೀವೀಗ ಅಲ್ಲಿಂದ ಹೊರಟು ಹೊಸ ಬೆಳಕಿನ ಸುರಂಗದಲ್ಲಿ ಮರು ಪ್ರಯಾಣವನ್ನು ಕೈಗೊಂಡಿದ್ದೀರಿ. ಈ ಮರು ಪ್ರಯಾಣದಲ್ಲಿ ನಿಮ್ಮ ಅರಿವನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳುತ್ತಾ, ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸಿಕೊಳ್ಳುತ್ತಾ, ಆತ್ಮವಿಶ್ವಾಸವನ್ನು ವೃದ್ಧಿಸಿಕೊಳ್ಳುತ್ತಾ, ಗುರಿ ಸಾಧನೆಯನ್ನು ಮನದಲ್ಲೇ ಕಾಣುತ್ತಾ ವಾಪಸ್ಸಾಗುತ್ತಿದ್ದೀರಿ. ನಿಮ್ಮ ಮರು ಪ್ರಯಾಣ ನಿಮಗೆ ಪುನರ್ಜನ್ಮ, ಮರುಹುಟ್ಟು ಪಡೆದ ಮೊದಲನೆಯ ಜನ್ಮದಂತಿದೆ. ನೀವಿಷ್ಟಪಟ್ಟರೆ ಇದೇ ನಿಮ್ಮ ಕೊನೆಯ ಜನ್ಮವೂ ಆಗಬಹುದು. ಅಷ್ಟೊಂದು ಪ್ರಬಲವಾದ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ತ್ರಿಶಕ್ತಿಗಳ ಸಾಂಕೇತಿಕ ರೂಪಧಾರಿಗಳಾಗಿ ವಾಪಸ್ಸಾಗುತ್ತಿದ್ದೀರಿ. ನಿಮ್ಮ ಬದುಕಿನಲ್ಲಿ ನೀವು ಇಚ್ಛಿಸಿದ್ದೆಲ್ಲ ಸೃಷ್ಟಿಯಾಗುತ್ತಿದೆ. ಈಗ ಬೆಳಕಿನ ಯಾನದಲ್ಲಿ ಸುರಂಗದಿಂದ ಹೊರಬಂದ ನಿಮ್ಮ ತೇಜೋರೂಪದ ದಿವ್ಯ ಶರೀರ ನಿಧಾನವಾಗಿ ಕುಟೀರದಲ್ಲಿ ಮಲಗಿದ್ದ
ನಿಮ್ಮ ಭೌತಿಕ ದೇಹದಲ್ಲಿ ಲೀನವಾಗುತ್ತಿದೆ. ನಿಮ್ಮ ತೇಜೋರೂಪಿ ದಿವ್ಯ ಶರೀರ ಲೀನಗೊಂಡ ಸ್ವಲ್ಪ ಸಮಯದಲ್ಲೇ ಇದರ ಎಲ್ಲ ಅನುಭವಗಳು ಅಲ್ಲಿರುವ ವಿಜ್ಞಾನಮಯ, ಮನೋನ್ಮಯ, ಪ್ರಾಣಮಯ, ಅನ್ನಮಯ ಕೋಶಗಳಲ್ಲಿ ವ್ಯಾಪಿಸುತ್ತಾ ಹರಡುತ್ತಾ ಹಾಗೆಯೇ ದೇಹದ ಸಮಸ್ತ ನರನಾಡಿಗಳಲ್ಲಿ, ಅಣು ಅಣುಗಳಲ್ಲಿ, ವಂಶವಾಹಿನಿ ವರ್ಣತಂತುಗಳಲ್ಲಿ ವ್ಯಾಪಿಸಿ ನಿಮ್ಮ ಹಣೆಯ ಬರಹಕ್ಕೆ ಹೊಸ ಭಾಷ್ಯ ಬರೆದಿದೆ. ಇಂದಿನಿಂದ ನಿಮ್ಮದು ದಿವ್ಯ ಜೀವನ, ಸಾರ್ಥಕ ಜೀವನ. ನಿಮ್ಮ ಜೀವನ ಪಥದಲ್ಲಿ ನೀವು ಒಳ್ಳೆಯದೆನ್ನುವುದನ್ನೆಲ್ಲ ನಿಮ್ಮೆಡೆಗೆ ಸೆಳೆದುಕೊಳ್ಳುತ್ತಿದ್ದೀರಿ. ನಿಮ್ಮಲ್ಲೀಗ ದಿವ್ಯಾಕರ್ಷಣೀಯ ಗುಣಗಳಿವೆ. ಇಂದಿನಿಂದ ನಿಮ್ಮ ಬದುಕಿನಲ್ಲಿ ಸಕಾರಾತ್ಮಕ ವ್ಯಕ್ತಿಗಳ ಸಮ್ಮಿಲನವಾಗುತ್ತಿದೆ. ನಿಮ್ಮದು ದಿವ್ಯ ಶರೀರ, ದಿವ್ಯ ಜೀವನ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ನಿಮಗೆ ಸಿದ್ಧಿಸಿವೆ. ಯಶಸ್ಸು, ಸಿರಿ ಸಂಪತ್ತು, ಆಯುರಾರೋಗ್ಯ, ಪ್ರಗತಿ, ಉನ್ನತಿ, ಸ್ಥಾನಮಾನಗಳೆಂಬ ಎಲ್ಲ ನದಿಗಳ ಸಂಗಮ ನಿಮ್ಮಲ್ಲಾಗುತ್ತಿದೆ. ಇವೆಲ್ಲ ನಿಮ್ಮ ಕಣಕಣಗಳಲ್ಲಿ, ನರನಾಡಿಗಳಲ್ಲಿ ವ್ಯಾಪಿಸುತ್ತಾ ನಿಮ್ಮದು ಸಾರ್ಥಕ ಜೀವನವಾಗಿದೆ. ನಿಮ್ಮ ಜೀವನ ಪಾವನವಾಗಿದೆ. ಯೋಗ ನಿದ್ರಾವಸ್ಥೆಯಿಂದ ಜಾಗೃತಾವಸ್ಥೆಗೆ ಬಂದ ನಂತರ ಇವುಗಳು ದಿನದಿನವೂ ಅನುಕ್ಷಣವೂ ಕಾರ್ಯರೂಪದ ಪ್ರಾಯೋಗಿಕ ಪ್ರಾತ್ಯಕ್ಷತೆಯಂತೆ ನಿಮ್ಮ ಅನುಭವಕ್ಕೆ ಬರುತ್ತಿರುತ್ತವೆ. ಇವೆಲ್ಲ ನಿಮಗಾಗಿ ಈಗಾಗಲೇ ಸೃಷ್ಟಿಯಾಗಿವೆ. ಈ ಸೃಷ್ಟಿಯಾಗಿರುವ ಭವ್ಯ ಭವಿಷ್ಯವನ್ನು ಕಲ್ಪಿಸಿಕೊಳ್ಳುತ್ತಾ, ನೋಡುತ್ತಾ, ಅನುಭವಿಸುತ್ತಾ ಭೂಮಿಯ ಮೇಲಿನ ನಿಮ್ಮ ಜೀವನ ಸ್ವರ್ಗ ಸದೃಶವಾಗಿರುವ ಭಾವದಲ್ಲಿಯೇ ಸ್ವಲ್ಪ ಕಾಲ ಆನಂದದಿಂದ ವಿಹರಿಸಿ. ನಾವೀಗ ಈ ದಿವ್ಯಾನುಭವ, ದಿವ್ಯಾನುಭೂತಿಗಳೊಂದಿಗೆ ಪ್ರಾಕೃತಿಕ ಸಹಜ ಜಾಗೃತ ಮನಸ್ಥಿತಿಗೆ, ಅರಿವಿನ ಮನದೊಂದಿಗೆ ಮರಳೋಣ. ನಾನೀಗ 1-5 ಎಣಿಸುತ್ತೇನೆ. 1 ಸಂಖ್ಯೆಯಲ್ಲಿಯೂ ನಿಮ್ಮ ಮೈಮನಗಳು ಜಾಗೃತಗೊಂಡು ಸಂಖ್ಯೆ 5 ತಲುಪಿದಾಗ ನೀವು ಸಂಪೂರ್ಣ ಎಚ್ಚರಗೊಳ್ಳುವಿರಿ. ಎಚ್ಚರಗೊಂಡಾಗ ನಿಮ್ಮ ಮನದಲ್ಲಿ ದಿವ್ಯ ಶಾಂತಿ, ದಿವ್ಯ ಜ್ಞಾನ, ದಿವ್ಯ ದರ್ಶನಗಳ ಭಾವಗಳೇ ತುಂಬಿರುತ್ತವೆ. 1, ಯೋಗ ನಿದ್ರೆಯಿಂದ ಜಾಗೃತ ಮನಸ್ಥಿತಿಯೆಡೆಗೆ ಸಂಚರಿಸುತ್ತಿದ್ದೀರಿ. ಮೈ ಮನಗಳು ನಿಧಾನವಾಗಿ ಎಚ್ಚರಗೊಳ್ಳುತ್ತಿವೆ. 2, ಶರೀರದಲ್ಲಿ ದಿವ್ಯ ವಿಶ್ರಾಂತಿಯ ಹಾಗೂ ಸುಖದ ಭಾವನೆಗಳ ಅರಿವಾಗುತ್ತಿದೆ. 3, ದೇಹದ ಹಗುರತೆ, ಮನದ ನಿರಾಳತೆ ನಿಮ್ಮ ಅರಿವಿಗೆ ಬರುತ್ತಿದೆ. 4, ಒಮ್ಮೆ ಆಳವಾಗಿ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಹೊರಬಿಡಿ. 5, ನಿಮ್ಮ ಎರಡೂ ಹಸ್ತಗಳನ್ನು ಪರಸ್ಪರ ಚೆನ್ನಾಗಿ ಉಜ್ಜಿ ಅವುಗಳನ್ನು ನಿಮ್ಮ ಮುಖ ಹಾಗೂ ಕಣ್ಣುಗಳ ಮೇಲೆ ಹಿತವಾಗಿ ಸ್ಪರ್ಶಿಸುತ್ತಾ ನಿಮಗೆ ಬೇಕೆನಿಸಿದಾಗ ಹಾಗೂ ಪೂರ್ಣವೆನಿಸಿದಾಗ ಕಣ್ಣುಗಳನ್ನು ತೆರೆಯಿರಿ. ನೀವೀಗ ಸಂಪೂರ್ಣ ಎಚ್ಚರದ ಜಾಗೃತ ಮನಸ್ಥಿತಿಯಲ್ಲಿದ್ದೀರಿ.
ಈ ಧ್ಯಾನಾಭ್ಯಾಸವನ್ನು ನಿಯಮಿತವಾಗಿ ಮುಂದುವರೆಸಿ. ನಿಮಗೆ ಮಂಗಳವಾಗಲಿ. ಗಾಡ್ ಬ್ಲೆಸ್ ಯು ಆಲ್. ಸರ್ವೇ ಜನೋ ಸುಖಿನೋ ಭವಂತು.